ಹಾಯ್, ಎಲ್ರಿಗೂ ಶರಣ ಶರಣಾರ್ಥಿ, ಬೆಳಗಿನ ಒಂದು ಶುಭೋದಯ. ಹೆಸರು ಮಾಸ್ಟರ್ ಮೈಂಡ್ ರಜನಿ ಮಾತಾಡ್ತಾ ಇರ್ತಕ್ಕಂಥದ್ದು. ಇವತ್ತಿನ ವಾಕಿಂಗ್ ಮೆಡಿಟೇಷನ್ ತುಂಬ ವಂಡರ್ಫುಲ್ ಆಗಿತ್ತು. ಯಾಕೆಂದರೆ ನನ್ನ ಜೀವನವನ್ನು ಬದಲಾಯಿಸಿರ್ತಕ್ಕಂಥದ್ದು, ನನ್ನಲ್ಲಿ ಪಾಸಿಟಿವ್ನೆಸ್ನ ಜಾಸ್ತಿ ಮಾಡಿರ್ತಕ್ಕಂಥದ್ದು ಕೂಡ ಈ ವಾಕಿಂಗ್ ಮೆಡಿಟೇಷನ್. ಫಸ್ಟ್ ಟೈಮ್ ಏಪ್ರಿಲ್ 27, 28, 29 ಆಫ್ಲೈನ್ ಕೋರ್ಸಲ್ಲಿ ನಾನು ವಾಕಿಂಗ್ ಮೆಡಿಟೇಷನ್ಸ್ನ ಮಾಡಿದೆ. ಅಲ್ಲಿಂದ ಬಂದಾದಮೇಲೆ 21 ಡೇಸ್ ಒಂದು ಚಾಲೆಂಜ್ ಅಂತ ತೊಗೊಂಡು ವಾಕಿಂಗ್ ಮೆಡಿಟೇಷನ್ಸ್ನ ಕಂಪ್ಲೀಟ್ ಮಾಡಿಕೊಂಡೆ. ಬಟ್ ನನ್ನಲ್ಲಿ ಒಂದು ಡ್ರೀಮ್ ಇತ್ತು, ಮಾಸ್ಟರ್ ಮೈಂಡ್ ಟ್ರೈನರ್ ಆಗಬೇಕು ಅಂತ ಹೇಳ್ಬಿಟ್ಟು. ಅದೇ ರೀತಿಯಲ್ಲಿ ನಾನು ಕೂಡ ಇವತ್ತು ಒಂದು ಮಾಸ್ಟರ್ ಮೈಂಡ್ ಟ್ರೈನರ್ ಆಗಿ ನನ್ನದೇ ಆಗಿರ್ತಕ್ಕಂಥ ಒಂದು ಕೋರ್ಸ್ನ ಲಾಂಚ್ ಮಾಡಿದೆ. ಯಾಕೆ ಅಂದರೆ ಈ ವಾಕಿಂಗ್ ಮೆಡಿಟೇಷನಲ್ಲಿ ನಮ್ಮಲ್ಲಿ ನಮ್ಮ ಗುರಿನ ನಿರ್ಧಾರ ಮಾಡೋ ಅಂಥ ಶಕ್ತಿನ ಅಲ್ಲೇ ತಿಳಿಸ್ತಾರೆ. ಬಟ್ ನಾವು ಮೆಡಿಟೇಷನ್ ಅಂದ ತಕ್ಷಣ ಕೂತ್ಕೊಂಡೇ ಮೆಡಿಟೇಷನ್ ಮಾಡಬೇಕು, ನಮಗೆ ಯಾವುದೇ ಡಿಸ್ಟರ್ಬೆನ್ಸ್ ಇರಬಾರ್ದು ಅಂತ ಮೊದಲು ಅಂದ್ಕೊಂಡಿದ್ದೆ. ಬಟ್ ಹೊಸದಾಗಿ ನನಗೆ ಫಸ್ಟ್ ಈ ಒಂದು ಮೆಡಿಟೇಷನ್ಸ್ನ ಪರಿಚಯ ಮಾಡಿಕೊಟ್ಟಂತಹ ನನ್ನ ಕೋಚ್, ನನ್ನ ಗುರು ಆಗಿರ್ತಕ್ಕಂಥ ಒನ್ ಆಫ್ ದ ಬೆಸ್ಟ್ ಸಿಸ್ಟರ್ ಕೂಡ ಆಗಿರ್ತಕ್ಕಂತಹ ಶ್ರೀದೇವಿ ಉಗಾರ್ ಮೇಡಮ್ಗೆ ಹಾರ್ಟ್ ಫುಲ್ಲಿ ಥ್ಯಾಂಕ್ಸ್ ಹೇಳ್ತೀನಿ. ಯಾಕೆ ಅಂದರೆ ಇದೊಂದು ಹೊಸ ರೀತಿಯಲ್ಲಿ ನಾವು ಅಂದ್ಕೊಂಡಿರ್ತಕ್ಕಂಥದ್ದು ಎಷ್ಟೋ ಇರುತ್ತೆ, ಬಟ್ ನಾವು ನಡೆಯೋದ್ರ ಮೂಲಕನೂ ಕೂಡ ನಾವು ಮೆಡಿಟೇಷನ್ಸ್ನ ಮಾಡ್ಬೋದು. ನಮ್ಮ ಗುರಿ ಛಲ ಇದ್ದರೆ ನಾವು ಯಾವ ರೀತಿಯಲ್ಲಿ ಬೇಕಿದ್ದರೂ ಕೂಡ ಅಷ್ಟೇ ನಾವು ಗೆದ್ದು ತೋರಿಸ್ಬೋದು ಅಂತ ಒಂದು ಹೊಸ ಒಂದು ಪ್ರಪಂಚಕ್ಕೆ ನಮ್ಮನ್ನು ಕರ್ಕೊಂಡೋಗಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ತುಂಬ ಖುಷಿಯಾಗುತ್ತೆ ವಾಕಿಂಗ್ ಮೆಡಿಟೇಷನ್ಸ್ನ ಮಾಡಬೇಕಾದ್ರೆ. ನಾವು ಆಲ್ರೆಡಿ ಸಾಧನೆನ ಮಾಡಿದ್ದೀವಿ, ಎಷ್ಟೋ ವರ್ಷಗಳಿಂದ ಆಗದೆ ಇರತಕ್ಕಂಥ ಸಾಧನೆ ಇಲ್ಲಿ ಆಗಿದೆ ಅನ್ನೋ ಥರ ಒಂದು ಗುಡ್ ಫೀಲ್ ಆಗ್ತಾ ಇರುತ್ತೆ. ಸ್ಟಾರ್ಟಿಂಗ್ ಇವತ್ತು ಯಾರೆಲ್ಲ ಸ್ಟಾರ್ಟಿಂಗ್ ಫಸ್ಟ್ ಕನೆಕ್ಟ್ ಆಗಿದ್ರೋ, ಮೇಡಮ್ ಹೇಳ್ತಾ ಇದ್ರು ಸಾಕಷ್ಟು ಕಡೆ ಮಳೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ನಾನು ಕೂಡ ಅಲ್ಲಿ ಚಾಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿದೆ, ಎಸ್ ಬ್ಯಾಂಗ್ಳೂರ್ ಮಳೆ ಇದೆ ಅಂತ. ಅವ್ರೊಂದು ಮಾತು ಹೇಳಿದ್ರು, ನೋಡಿ ಬೇಕಿದ್ರೆ ಇದು ಒಂದು ಚಾಲೆಂಜಸ್ ನಿಮಗೆ, ಮಳೆ ಬರ್ತಾ ಇರುತ್ತೆ, ನಿಮ್ಮ ವಾಕಿಂಗ್ ಮೆಡಿಟೇಷನ್ ಮುಗಿಯೋಷ್ಟೊತ್ತಿಗೆ ಮಳೆ ನಿಂತಿರುತ್ತೆ ಅಂತ. ಫಸ್ಟ್ ಒಂದು 10-15 ಮಿನಿಟ್ಸ್ ನನಗೆ ಆಚೆ ಬರೋದಕ್ಕೂ ಆಗಿರಲಿಲ್ಲ, ಮನೆ ಒಳಗಡೆ ನಾನು ಅಲ್ಲೇ ಓಡಾಡಿಕೊಂಡು ವಾಕಿಂಗ್ ಮೆಡಿಟೇಷನ್ಸ್ ಮಾಡಿದೆ. ಜಸ್ಟ್ ಹಂಗೆ ನೋಡ್ತಾ ಇದ್ದೆ, ಬಟ್ ಆಲ್ರೆಡಿ ಮಳೆ ಕಡಿಮೆ ಆಯಿತು, ಟೆರೇಸಲ್ಲಿ ಬಂದು ನಾನು ಆಮೇಲೆ ವಾಕಿಂಗ್ ಮಾಡಿದೆ. ಬಟ್ ನೋಡಿ, ನಮ್ಮಲ್ಲಿ ಫಸ್ಟು ನಾನಿಲ್ಲ ಮಳೆ ಬರ್ತಾ ಇದೆ ಅಂತ ನಾನೇ ಮಲ್ಕೊಂಬಿಟ್ಟಿದ್ದಿದ್ರೆ, ಬಟ್ ಅಲ್ಲ, ಚಾಲೆಂಜಸ್ ಬರುತ್ತೆ, ಬಟ್ ಅದನ್ನು ಎದುರಿಸಿದಾಗ ಮಾತ್ರ ನಾವು ಸಕ್ಸಸ್ ಆಗೋದಕ್ಕೆ ಕಾರಣ ಅಂತ ಅವರು ಕೂಡ ನಮಗೆ ತಿಳಿಸ್ಕೊಟ್ರು. ಬಟ್ ಇಂಥ ಒಂದು ವಂಡರ್ಫುಲ್ ವಾಕಿಂಗ್ ಮೆಡಿಟೇಷನ್ಸ್ನ ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ರು, ನೆಕ್ಸ್ಟ್ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಪ್ರತಿಯೊಬ್ಬರು ಕೂಡ ಅಷ್ಟೇ ಹಾರ್ಟ್ಲಿ ವೆಲ್ಕಮ್ ಮಾಡ್ತೀವಿ ಈ 15 ಡೇಸ್ ಕೋರ್ಸ್ಗೆ. ತುಂಬ ವಂಡರ್ಫುಲ್ ಆಗಿರುತ್ತೆ ಎಲ್ಲ ಟೀಮ್ ಜೊತೆಯಲ್ಲಿ ವಾಕಿಂಗ್ ಮಾಡೋದು. ಥ್ಯಾಂಕ್ ಯು ವೆರಿ ಮಚ್ ಮೇಡಮ್, ಇಂಥ ಒಂದು ವಾಕಿಂಗ್ ಮೆಡಿಟೇಷನ್ಸ್ನ ನಮ್ಮೆಲ್ಲರಿಗೂ ಕೊಟ್ಟು ಎಲ್ಲರನ್ನೂ ಕೂಡ ಸಕ್ಸಸ್ ಮಾಡ್ತಾ ಇರೋದಕ್ಕೆ ನನ್ನ ಕಡೆಯಿಂದನೂ ಕೂಡ ಅಷ್ಟೇ ಹಾರ್ಟ್ಫುಲ್ಲಿ ಥ್ಯಾಂಕ್ಸ್ ಹೇಳ್ತಾ ಇದ್ದೀನಿ. ಥ್ಯಾಂಕ್ ಯು, ಥ್ಯಾಂಕ್ಸ್ ಅಲಾಟ್.